ಅವಮಾನದ ನೋವು ಕೊತ ಕೊತ ಅಂತ ಕುದಿತೈತೆ. ನಾನು ಈ ಊರ್ ಗೌಡ ಆಗಿ ಚೆಲುವಿ ಅವಳ ಜೊತೆ ಹೊಸ್ತಾಗಿನ್ನೊಬ್ಬ ಸೇರ್ಕೊಂಡವಳಲ್ಲ ಅಚ್ಚಂದ್ರೆ ಅವಳಿಬ್ರಿಗೂ ಏನು ಮಾಡಕ್ಕಾಯ್ತಲ್ವಲ್ಲ ಅಂತ ನನ್ನ ಮನಸ್ಸು ಕೊತ ಕೊತ ಅಂತ ಕುದಿತೈತೆ ಕಣವ್ವ, ಕುದಿತೈತೆ. ಅಲ್ಲ ಕಣ್ಲ, ಡಾಕ್ಟರ್ನಾದ್ರೂ ಕರೆಸ್ಲೇ ಇಲ್ಲ, ಫೋನ್ ಮಾಡಿ. ಬೇಡ ಕಣವ್ವ, ಡಾಕ್ಟ್ರು ಬಂದು ಔಷಧ ಕೊಟ್ರೆ ಆ ನೋವು ಹೊಂಟೋಯ್ತದೆ. ಆ ನೋವು ಹೊಂಟೋದ್ರೆ ನನ್ನ ಮನಸ್ಸಿನಾಗಿರೋ ಅವಮಾನ ಅದು ಹೊಂಟೋಯ್ತದೆ. ಈ ನೋವು ಹಂಗೆ ಇರಬೇಕು. ಈ ನೋವು ಮಾಯೋದ್ರೊಳಗೆ ಅವಳನ್ನ ಮುಗಿಸ್ಲೇಬೇಕು. ಅಲ್ಲ ಕಣ್ಲ, ಆಗಿರೋ ನೋವನ್ನ ಸುಧಾರಿಸ್ಕೊಳ್ಳೋದು ಬಿಟ್ಟು ಮತ್ತೆ ಹೋಗಿ ಆ ಸಂಜೆ ಅಂತ ಒದೆ ತಿನ್ಕೊಂಬಂದಿದೆಯಲ್ಲ, ಏನ್ ಹೇಳೋಣ ನಿನ್ ಬುದ್ಧಿಗೆ? ನಾನಲ್ಲೇ ಅವ್ರ ತಲೆ ತೆಗೆದು ಬರ್ತಾ ಇದ್ದೆ, ನೀನೇ ನನ್ನ ತಡೆದಿದ್ದು. ನೀನು ತಲೆ ತೆಗಿಬೇಕಾಗಿದ್ದು ದಿಟ್ಟವೆಯ, ಅದನ್ನ ನಾನು ಒಪ್ಕೋತೀನಿ. ಆದ್ರೆ ನಮ್ ಕೈ ರಕ್ತ ಆಗ್ಬಾರ್ದು. ನಾವು ಕೊಲೆನ ಮಾಡಿಸ್ಬೇಕಣ್ಲ, ಆದ್ರೆ ಕೊಲೆ ಮಾಡಿಸಿದ್ದು ನಾವೇ ಅಂತ ಗೊತ್ತಾಗ್ಬಾರ್ದು. ನೀನು ಮಾತು ನಾನು ಕೇಳಕ್ಕಿಲ್ಲ, ನಾನು ಅವ್ರನ್ನೆಲ್ಲ ಮುಗಿಸೇ ಮುಗಿಸ್ತೀನಿ. ಅಯ್ಯೋ ಬಸ್ಸಿ, ನನ್ನ ಮಾತು ಕೇಳಲ್ಲ. ಊರ್ ಗೌಡ ಕಣ್ಲ ನೀನು, ನಿನ್ ರೌಡಿ ಹಂಗೆ ಮಚ್ಚಿಟ್ಕೊಂಡು ಕೊಲೆ ಮಾಡ್ತೀನಿ ಕೊಲೆ ಮಾಡ್ತೀನಿ ಅಂತ ಬೀದಿ ಬೀದಿ ಸುತ್ತಕಾಯ್ತದ? ನೀನು ಹಿಂಗೆಲ್ಲ ಬೀದಿಲಿ ಕಾಣಿಸ್ಕೋಬಾರ್ದು. ಊರ್ ಗೌಡಿಗೆ ಮುಖ್ಯ ಕಣ್ಲ ನಮ್ಗೆ? ನಮ್ಮ ಸುತ್ತಾನೇ ಶತ್ರುಗಳವ್ರೆ. ನಾವೀಗ ಒಂದು ಸಣ್ಣ ತಪ್ಪು ಮಾಡಿದ್ರು ನಮ್ಮನ್ನ ಯಾರು ಮೇಲ್ ಕುಂದಿರ್ಸೋರೋ ಅವರೇ ನಮ್ಮನ್ನ ಕೆಳಗಿಳಿಸ್ತವ್ರೆ. ನಾವೀಗ ಹಿಂದೆ ಇದ್ದಂಗೆ ಇರೋಕ್ಕಾಗಕ್ಕಿಲ್ಲ ಮಗ. ನಾವು ತಣ್ಣೀರನ್ನ ಕುಡಿಬೇಕಂದ್ರೂ ಅದು ಆರೈತೋ ಇಲ್ವೋ ಅಂತ ತಿಳ್ಕೊಂಡು ಕುಡಿಬೇಕು. ನೋಡು, ಅಧಿಕಾರ ಪಡೆಯೋದು ಮುಖ್ಯ ಅಲ್ಲ, ಅದನ್ನ ಉಳಿಸ್ಕೊಳ್ಳೋದು ಮುಖ್ಯ. ತಿಳ್ಕ. ನೀನು ಹೇಳೋದು ದಿಟ್ಟವೆ, ಆದರೆ ಒಂದೇ ಅವ್ನು ಪೊಲೀಸ್ ಕಂಪ್ಲೇಂಟು ಕೊಡಲಿಲ್ಲ ಅಂದರೆ ಊರ್ ಗೌಡ ಅವನ್ ತಾವ ವಧೆ ತಿನ್ಕೊಂಡು ಬಂದವನೇ ಅಂತ ಊರ್ ಜನ ಆಡ್ಕೊಳಕ್ಕಿಲ್ವಾ? ಅಯ್ಯ, ಆಡ್ಕೊಳ್ಳೋರಿಗೇನಿಲ್ಲ, ಹೆಂಗಿದ್ರು ಆಡ್ಕೋತಾರೆ. ಮೊದಲು ನೀನು ಹುಷಾರಾಗು. ಅದೆಲ್ಲ ನನಗೆ ಗೊತ್ತಿಲ್ಲ ಕಣವ್ವ. ನಾನು ಹೋಗಿ ಅವನ್ ಹೊಡಿಬಾರ್ದು ಅಂದ್ರೆ ನೀನು ಅಪ್ಪಯ್ಯ ಯಾರನ್ನಾದ್ರೂ ಕಳಿಸಿ ಅವನ್ ಹೊಡಿಸ್ರಿ. ತಾಳ್ಲ, ತಾಳ್ದವನ್ ಬಾಳಿ ಅನ್ನೋ ಅಂತ ಗಾದೆ ಮತ್ತೆ ಕೇಳಿಲ್ವಾ ನೀನು? ನನಗೆ ತಾಳಕ್ ಆಗಕ್ಕಿಲ್ಲ. ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಬೇಡ ಅಂತ ಹೇಳ್ತಿದೀಯ? ನಾನು ಇನ್ನ ಸುಮ್ಕೆ ಇದ್ರೆ ಊರ್ ಗೌಡ ಆದ್ರೂ ಯಾರು ನನ್ನ ಮಾತು ಕೇಳಕ್ಕಿಲ್ಲ, ತಿಳ್ಕ. ಅಲ್ಲ ಕಣ್ಲ, ಅದಕ್ಕೆ ನಿನಗ್ ಬುದ್ಧಿ ಇಲ್ಲ ಅನ್ನೋದು. ಏನಂತ ಕಂಪ್ಲೇಂಟ್ ಕೊಡ್ತೀಯ? ಸೇರ್ ತೀರಿಸ್ಕೊಳಕ್ಕೆ ಅವ್ರ ಮನೆ ತವ ಹೋಗಿದ್ದೆ, ಅವ್ರು ಒದೆ ಕೊಟ್ಟು ಕಳ್ಸಿದ್ರು ಅಂತಾನ? ಅಯ್ಯ, ನೀನ್ ಹೇಳಿದ್ರ ತಾನೆ ಜನಗಳು ಆಡ್ಕೊಳ್ಳೋದು. ನಮ್ಮಂಗೆ ಆ ಮನೆಯವ್ರು ಯಾರು ಜನಗಳ ತವ ಈ ವಿಷಯನ ಹೇಳ್ಕೊಂಡ್ ಬರಕಿಲ್ಲ, ತಿಳ್ಕ. ಸುಮ್ಕಿರುವಂತೀಯ? ಸುಮ್ಕಿರ ಕಾಯ್ತದೇನ್ಲ, ಅವ್ರು ನಿನ್ ಮಾಡಿದಕ್ಕೆ ತಕ್ಕ ಶಾಸ್ತಿಯ ಮಾಡ್ಸೇ ಮಾಡಿಸ್ತೀನಿ. ಅಲ್ಲಿ ಗಂಟ ನೀನು ನಿನ್ ಮೈ ಕೈನ ಒಲ್ಸ್ ಮಾಡ್ಕೋಬೇಡ, ತಿಳಿತಾ? ಆಯ್ತು ಕಣವ್, ನೀನು ಅಪ್ಪಯ್ಯ ಸೇರ್ಕೊಂಡು ಅದೇನ್ ಪ್ಲಾನ್ ಮಾಡ್ತಿರೋ ಮಾಡ್ರಿ, ನಾನು ನೋಡ್ತೀನಿ. ಅಯ್ಯಯ್ಯೋ ಅಮ್ಮ, ಇದೇನಮ್ಮ ಕಲ್ಲಿಜ್ಲು ಮೆಣಸಿನ್ಕಾಯಿ ಉಪ್ಪೆಲ್ಲ ತಂದ್ಬಿಟ್ಟಿದ್ದೀರಾ? ಅಯ್ಯೋ ಮಗ, ದೃಷ್ಟಿ ತೆಗ್ಯಕ್ಕೆ ನೋಡ್ ಮಗ, ನೀನು ಎಳ್ಳು ಜೀವದಳು ಆ ಹಾಳಕ್ ಪುರ್ಸೋತಮ್ಮ. ಇಷ್ಟಗ್ಲ ಕಣ್ಬಿಟ್ಕೊಂಡು ಇನ್ನೇ ನೋಡ್ಕೊಂಡು ಏನೇನೋ ಮಾತಾಡ್ತಿದ್ದ,
कण्ताकिरतिंगे अदक्के दृष्टि तगेव अंत अय्यो अम्मा जनगळ नोडो नोड्तिंद आडो मातिंद केट्टागोंगिदिद्रे यारु कत्ति इट्कोंडु कोलेने माड्तिरलिल्ल एल्लरू बाय मातिंदने निन् सत्तोगो अंत हेळ्बिड्तिद्रु इदेल्ल बेकम्म अय्यो निगेनु गोत्तागक्किल्ल सुम्किरु बेकरे नम्म हिरिकरु केळु दृष्टि बग्गे कथेने हेळ्तारे सरी और यारू केळोद निम्ग समाधान आगोंगिद्रे नानु मास्कोळोदक्कू सिद्ध दृष्टि तगिरि जाने अनु निम्स चंद्रिका अम्मा पुरुषण्ण इवळ्नु कोल्तीनि अंत हाराड्तिद्द अल्वा इवळ्गू दृष्टि तगिरि ಯಾರಿಗೆ ಬೇಕಾಗಿದೆ ನಿನ್ನ ದೃಷ್ಟಿ ನೀನೇ ಇಟ್ಕೋ ನಿನ್ನ ಹತ್ರ ಫ್ರೆಂಡ್ಶಿಪ್ ಮಾಡಕ್ಕೆ ಬಂದಿಲ್ಲ ನಾನು ಇಲ್ಲಿ ಅಯ್ಯೋ ಶಿವನೇ ಒಳ್ಳೆ ಹೇಳಿದ್ರು ಆಗಕ್ಕಿಲ್ಲ ನಿಮಗೆ ಕೆಟ್ಟದ್ದು ಹೇಳಿದ್ರು ಆಗಕ್ಕಿಲ್ಲ ಎಲ್ಲೋ ನಿನ್ನ ತಲೆ ಸರಿಯಿಲ್ಲ ಅನ್ಸುತ್ತೆ ನಿಮ್ಮ ಅಪ್ಪ ಡಾಕ್ಟರ್ ಅಲ್ವಾ ಹೋಗಿ ನಿನ್ನ ತಲೆ ಯಾ ಒಂದಕಿತ ತೋರಿಸ್ಕಂಬಾ ನೋಡಿ ನಾನು ಏನು ಬೇಕಾದರೂ ಮಾಡ್ಕೋತೀನಿ ನಿಮಗೆ ಏನು ನಿಮ್ಮ ಕೆಲಸ ನೋಡ್ಕೊಂಡು ನೀವು ಇದ್ರೆ ಒಳ್ಳೆದು ನೋಡು इवत्तु पुरुषनिंद निन्ननु कापाडिद्या अदक्के थैंक्स तुंबा खुशी आगबेड इष्टक्के नन्न निन्न द्वेष मुरिदोयतु अंत अन्कोंड्रे अदु निन्न भ्रमे नीन यावत्तिद्रु नन्न वैरिने ईग मातेल्ल याक चंद्रिका आगिदायतु गंडांतर कलीतल्ल अट् साकु मुंदोंदु दिन सत्य एनु अंत निंगे गोत्ताद मेले नीने समाधान पट्कंतिया अल्ली गंट नीनेने अंद्रु एने अवमान माड्द्रु नानु सहिस्कंतीनि नॉनसेंस इन्नु एने सत्य गोत्तागबेकु ननगे मोसदिंद संजयन मद्वे आगिद्दु सत्य ताने अदन्न नानु यावत्तू मरियल्ल निन्निंद संजय ना कित्कोंडे कित्कोतीनि नेनपिट्को कित्को यार बेड अंतरे अवना कित्कोंडु नीन सर्गगे गंटाको अय्य नीन इल्लि बंदागिंद नानु नोर्तने इवनि अवन ओलिस्कोंडिद्ना अवन नोडिद्रे निन्न ओळे नायि कण्णं काण्ताने आग निनगे अवन मेले आसे बुट्टिल्ल अल्ल हिंग मारव आडंग आडिद्रे यार ताने ओलितार हेळु नग्नक्ता इद्रे यावदारो गंडसु तिरुग नोड्तारे संजय पड़के चंद्रिका आगे दृष्टि तक बेड अंदे मत या बलवंत ನೋಡು ನೀನು ನನ್ನ ಸರಿ ಸಮಾನವಾಗಿ ಕೂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಗೊತ್ತಾಯ್ತಾ ನೀ ಯಾವತ್ತಿದ್ರೂ ನನ್ನಿಂದ ದೂರ ದೂರ ಇರಬೇಕು ಅಷ್ಟೇ ಆಯ್ತಾ ಮರ್ವಾದಿ ಬುದ್ಧಿ ಅದ ನಿನಗೆ ಹೋಗಿ ಹೋಗಿ ಆ ಉಚ್ಚಿನ ಕರೀತಿಯಲ್ಲ ಅದಕ್ಕೆ ಬುದ್ಧಿ ನೆಟ್ಟಿಗಿದ್ದಿದ್ರೆ ಇಲ್ಲಿ ಯಾಕೆ ಬಂದು ಬಿದ್ದಿರೋದು ತಿರಿಕೋ ಈ ಕಡೆಕ್ಕೆ ಆದಿ ಕಣ್ಣು ಬೀದಿ ಕಣ್ಣು ಪೀಡೆ ಕಣ್ಣು ಪಿಶಾಚಿ ಕಣ್ಣು ನಾಯಿ ಕಣ್ಣು ನರಿ ಕಣ್ಣು ಆ ಹಾಳ ಚಂದ್ರಿ ಕಣ್ಣು ಪುರುಷನ ಕಣ್ಣು ಎಲ್ಲ ಹಾಳಾಗಿ ಹೋಗ್ಲಿ ತು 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 ಅಂತ ಹೋಗಿ ತು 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 अंडे ओले हाँ बर्ती
ಅಯ್ಯೋ ನೀವಿಲ್ಲಿದ್ದೀರಾ, ನನ್ನ ಮನೆಯೆಲ್ಲ ಹುಡುಕೊಂಡು ಬಂದೆ ಗೊತ್ತಾ. ಏನ್ ಗೊತ್ತಾ ಅತ್ತೆ, ಆ ಮುದ್ಕಿ ಚೆಲ್ವಿಗೆ ದೃಷ್ಟಿ ತೆಗಿತಾ ಇದ್ಲು. ನಾನು ಅಲ್ಲಿ ಹೋದಾಗ ಇವಳು ಬಾರೇ ದೃಷ್ಟಿ ತೆಗೆಸ್ಕೊಂತ ನನ್ನನ್ನು ಕರೆದ. ನಾನು ಹೋಗಲೇ ಯಾವಳಿಗೆ ಬೇಕು ಅಂದಿದ್ಕೆ ಆ ಮುದ್ಕಿ ನನ್ನ ಮೇಲೆ ಜಗಳಕ್ಕೆ ಬಿದ್ಬಿಡದ. ಇದೇನು ನನ್ನ ಬಟ್ಟೆಗಳು ಯಾಕೆ ಪ್ಯಾಕ್ ಮಾಡ್ತಿದ್ರಿ? ನಾವೆಲ್ಲಾದ್ರೂ ಹೋಗ್ತಿದೀವ? ನಾವಲ್ಲ ಕಣವ್ವ, ನೀನ್ ಮಾತ್ರ. ನಾನ ಎಲ್ಲಿಗೆ? ನಿಮ್ಮ ಮನೆಗೆ. ಅಲ್ಲ ಕಣವ್ವ, ಇವತ್ತು ಆ ಪುರುಷ ಮಾಡಿದ್ರ ಅದಂತ ನೀನೇ ನೋಡ್ದಿಯಲ್ಲ. ಇಲ್ಲಿ ಏನಾದ್ರೂ ನಿಂಗೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಅಪ್ಪನಿಗೆ ಉತ್ತರ ಕೊಡ್ಬೇಕಾದವಳು ನಾನ್ ತಾನೆ. ಅದಕ್ಕೆ ಅವನಿಗೆ ಹೆದರ್ಕೊಂಡು ನಾನು ಇಲ್ಲಿಂದ ಓಡ್ ಹೋಗ್ಬೇಕಾ? ಅತ್ತೆ, ನಾನು ಸಂಜಯನ ಬಿಟ್ಟು ಎಲ್ಲೂ ಹೋಗಲ್ಲ. ಅದೆಲ್ಲ ನಡೆಯಕ್ಕಿಲ್ಲ. ಚೆಲ್ವಿನ ಸಂಜಯನಿಂದ ದೂರ ಮಾಡೋ ವಿಷಯದಲ್ಲಿ ನನಗೆ ವಿಶ್ವಾಸ ಇಲ್ಲ. ಹಾಗನ್ಬೇಡಿ ಅತ್ತೆ, ದಯವಿಟ್ಟು ನನಗೆ ಇನ್ನೊಂದು ಅವಕಾಶ ಕೊಡಿ. ಹೇಗಾದ್ರೂ ಮಾಡಿ ಸಂಜಯನ ಖಂಡಿತ ನಮ್ಮ ದಾರಿಗೆ ತರ್ತೀನಿ. ಈಗ ನೀವು ನನ್ನನ್ನು ಮನೆಯಿಂದ ಹೊರಗೆ ಕಳಿಸ್ಬಿಟ್ರೆ ನಾನಲ್ಲಿ ಜೀವಂತ ಶವ ಆಗಿರ್ತೀನಷ್ಟೆ. ಹಠ ಮಾಡ್ಬೇಡ ಕಣವ್ವ. ಅತ್ತೆ ಪ್ಲೀಸ್ ಅತ್ತೆ, ನಾನು ಸಂಜಯನ ಮನ್ಸಾರೆ ಪ್ರೀತಿಸಿದ್ದೀನಿ. ಅವ್ರಿಲ್ದೆ ಬದುಕೋ ಶಕ್ತಿ ನನಗಿಲ್ಲ. ನೀವು ನನ್ನ ಹಾಗೆ ಹೆಣ್ಣಲ್ವಾ? ಈಗ ಮಾವಯ್ಯ ಇಲ್ಲದೆ ನೀವೆಷ್ಟು ಕಷ್ಟ ಪಡ್ತಿದ್ದೀರಾ. ನಾಳೆ ಸಂಜಯ್ ಇಲ್ಲದೆ ನಾನು ಹಾಗೆ ಆಗ್ಬಿಡ್ತೀನತ್ತೆ. ಹಾಗಲ್ಲ ಕಣವ್ವ, ಆ ಪುರುಷ ನಿಂಗೇನಾದ್ರೂ ಮಾಡ್ಬಿಡ್ತಾನೇನೋ ಅನ್ನೋ ಭಯ ಕಣವ್ವ. ಅತ್ತೆ, ಸಂಜಯ್ ಇಲ್ಲ ಅಂತ ದಿನ ಕೊರ್ಗಿ ಕೊರ್ಗಿ ಸಾಯೋದಕ್ಕಿಂತ ಆ ಪುರುಷನ ಕೈಲಿ ಒಂದೇ ಸಲ ಸತ್ತು ಹೋಗ್ತೀನಿ ಬಿಡಿ. ಸಂಜಯ್ ಎದುರಿಗೆ ನಾನು ಸಾಯ್ಬೇಕು ಅಂತಿದ್ರೆ ಅದು ಆಗ್ಬಿಡ್ಲಿ. ನೋಡಿ ಅತ್ತೆ, ಸಂಜಯ್ ಇಲ್ಲದ ನಮ್ಮಪ್ಪನ ಮನೆಗೆ ನನ್ನನ್ನು ಕಳಿಸಿ ಅಲ್ಲಿ ಸಂಕಟದಲ್ಲಿ ಸಾಯೋ ಹಾಗೆ ಮಾಡಬೇಡಿ ಪ್ಲೀಸ್. ಅದ್ರ ಬದಲು ನಾನು ಇಲ್ಲೇ ಸಂತೋಷವಾಗಿ ಸತ್ತು ಹೋಗ್ತೀನಿ. ನೀನು ಎಂತ ಒಳ್ಳೆ ಮನ್ಸು ಕಣವ್ವ, ಸಂಜೆನಿಂದ ನೀನು ದೂರ ಆಗೋಗಾಯ್ತಲ್ಲ, ಒಂದು ಕೆಲಸ ಮಾಡ್ತೀನಿ ನೋಡು, ನಿಂಗೆ ಇನ್ನೂ ಒಂದು ತಿಂಗಳು ಟೈಮ್ ಕೊಡ್ತೀನಿ. ಅಷ್ಟರ ಒಳಗಡೆ ಆ ಚೆಲುವಿನ ಸಂಜೆನಿಂದ ದೂರ ಮಾಡಿ ನೀನು ಅವನಲ್ಲಿ ಒಂದಾಗಬೇಕು. ಥ್ಯಾಂಕ್ ಯು ಸೋ ಮಚ್ ಅತ್ತೆ, ಥ್ಯಾಂಕ್ ಯು. ನೀವು ಇಷ್ಟು ಹೇಳಿದ್ರಲ್ಲ, ಇನ್ನು ಮುಂದೆ ನೋಡ್ತೀರಿ. ಗುಡ್ ಮಾರ್ನಿಂಗ್ ಮೇಡಮ್. ಗುಡ್ ಮಾರ್ನಿಂಗ್. ಡಾಕ್ಟರ್ ಸಾಹೇಬ್ ಬಿಸಿ ಇದ್ದಾರಾ? ಪೇಷಂಟ್ ಇದ್ದಾರೆ, ಪರವಾಗಿಲ್ಲ ಹೋಗಿ ಮ್ಯಾಮ್. ಥ್ಯಾಂಕ್ ಯು. ಗುಡ್ ಮಾರ್ನಿಂಗ್ ಡಾಕ್ಟರ್ ಸಾಹೇಬ್ರೆ. ವೆರಿ ಗುಡ್ ಮಾರ್ನಿಂಗ್. ಏನು ಇವತ್ತು ಅಮ್ಮವ್ರ ಯಜಮಾನ್ರಿಗೆ ತುಂಬ ಮರ್ಯಾದೆ ಕೊಡ್ತಾ ಇದ್ದೀರಾ? ಪತಿದೇವ್ರಿಗೆ ಮರ್ಯಾದೆ ಕೊಡ್ದಿದ್ರಾಗತ್ತಾ? ಫಾರ್ಮಾಲಿಟೀಸ್ ಎಲ್ಲ ಇರಲಿ, ಅಮ್ಮವ್ರೇನು ಹೊರಗಡೆ ಹೋಗ್ಬೇಕಾಗಿತ್ತ? ರೀ, ಇವತ್ತು ಏನ್ ವಿಶೇಷ ಅಂತ ನೆನಪಿದೆಯಾ? ನೆನಪಿಲ್ದೇ ಇರುತ್ತೇನೆ. ನಮ್ಗಿರೋಳು ಒಬ್ಳೆ ಮಗಳು, ನಮ್ಮಿಂದ ಅವಳು ದೂರ ಆದ್ಲು ಒಂದ ಕ್ಷಣ ಅವಳ ಬರ್ತಡೇ ನಮಗೆ ಮರ್ತೋಗುತ್ತ. ನೆನಪೇನೋ ಇದೆ, ಆದ್ರೆ ಹೆತ್ತು ತಂದೆ ತಾಯಿಗಳ ನಮ್ಮಗಳ ನೆನಪು ಅವಳಿಗಿಲ್ವಲ್ಲ. ಮಕ್ಕಳನ್ನ ಹೆತ್ತ ತಪ್ಪಿಗೆ ಇಡೀ ದಿನ ನಾವು ಕೊರಗಬೇಕಾಯ್ತು. ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ? ಅವಳು ಏನೇ ಮಾಡಿದ್ರು ನಮ್ಮ ಮಗಳಲ್ವಾ? ಅಲ್ಲ ರೀ, ಅವಳು ಚಿಕ್ಕವಳಿದ್ದಾಗ ಏನಾದರೂ ತಪ್ಪು ಮಾಡಿದ್ರೆ ನಾನು ಬೈದ್ರೆ ನೀವು ಅವಳು ಪರ ವಹಿಸ್ಕೊಂಡು ಮಾತಾಡ್ತಾ ಇದ್ರಿ? ಇವಾಗೇನೋ ಒಂದು ತಪ್ಪು ಮಾಡಿದಾಳೆ ಅಂತ ನೀವು ಅದನ್ನೇ ದೊಡ್ಡದು ಮಾಡ್ತಾ ಇದ್ರೆ ಹೇಗ್ರಿ? ನಮ್ಮ ಮಗಳಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಇನ್ಯಾರು ಇದ್ದಾರೆ? ಈಗ ನಮಗಿಂತ ಹೆಚ್ಚಾಗಿ ಆ ಸಂಜಯ್ ತಾನೆ ಅವಳಿಗೆ ಬೇಕಾಗಿರೋದು.
ಹೆತ್ತು ತಂದೆ ತಾಯಿಗಳನ್ನು ಬಿಟ್ಟು ಅವನ ಜೊತೆನೆ ಹೋಗಿ ಅವನ ಮನೆಯಲ್ಲೇ ವಾಸವಾಗಿದ್ದಾಳೆ ಸರ್ ಇದನ್ನೆಲ್ಲ ನೆನೆಸಿಕೊಂಡ್ರೆ ನನ್ನ ತಲೆ ಕೆಟ್ಟು ಹುಚ್ಚಿಡಿದಾಗ ಆಗುತ್ತೆ ರಾಜೇ ನಿನಗೆ ಇದೆಲ್ಲ ಅರ್ಥ ಆಗಲ್ಲ ಕಣೆ ನೀನೇನೋ ಮನೆಯಲ್ಲಿ ನಾಲ್ಕು ಕೋಡೆಗಳು ಮಿದ್ದೆ ಇದ್ದುಕೊಂಡು ನಿನ್ನ ಕಷ್ಟ ನೋವು ಸಂಕಟನೆಲ್ಲ ಕಣ್ಣೀರ್ ಹಾಕೋದ್ರ ಮುಖಾಂತರ ಮುಗಿಸ್ಕೊಂಡ್ಬಿಡ್ತೀಯ ಆದ್ರೆ ನನ್ನ ಪರಿಸ್ಥಿತಿ ಆಗಲ್ಲ ನಾಲ್ಕು ಜನರ ಮುಂದೆ ಕೆಲಸ ಮಾಡು ಬರೋರೆಲ್ಲ ಏನೋ ನನ್ನ ಮೇಲೆ ಅನುಕಂಪ ತೋರಿಸ್ತಾರೆ ನೂರಾರು ಪ್ರಶ್ನೆಗಳನ್ನು ಕೇಳಿ ನನಗೆ ಚಿತ್ರ ಹಿಂಸೆ ಕೊಡ್ತಾರೆ ಕಣೆ ಅದು ಅಲ್ಲದೆ ಮದುವೆ ನಿಂತೋಗಿದ್ದು ಅಲ್ಲದೆ ಈ ಹಾಳಾದವಳು ಅವನ ಮನೆಗೆ ಹೋಗಿ ಸೇರ್ಕೊಂಡಿದ್ದಾಳೆ ಎಲ್ಲ ನಮಗೆ ಬೇಕಾಗಿತ್ತಾ ಮನೆಯಲ್ಲಿದ್ರೇನಂತ್ರಿ ನನಗೂ ಎಲ್ಲ ಅರ್ಥ ಆಗುತ್ತೆ ಹೊರಗಡೆ ಜನಗಳಿಗೆ ಮುಖ ಕೊಟ್ಟು ಮಾತಾಡೋಕ್ಕಾಗ್ತಾ ಇಲ್ಲ ಅದರಲ್ಲೂ ನಮ್ಮ ಹಳ್ಳಿಲಿರೋ ಕೆಲವು ಹೆಂಗಸ್ರಂತೂ ಅವ್ರ ವಿಷಯ ಹೇಳೋದೇ ಬೇಡ ಏನ್ರಿ ಮಾಡೋಕ್ಕಾಗುತ್ತೆ ನಮ್ಮ ಮಗಳೇ ನಮ್ಮನ್ನ ಅರ್ಥ ಮಾಡ್ಕೋತಾ ಇಲ್ವಲ್ಲ ಅದಕ್ಕೆ ರಾಜಿ ನಾನು ಹೇಳ್ತಾ ಇರೋದು ಅವಳ ನೆನಪನ್ನ ಬಿಟ್ಟು ಬಿಡಬೇಕು ನಮಗೆ ಅವಳ ಮಗಳು ಹುಟ್ಟಿದ್ಲು ಅನ್ನೋದನ್ನೇ ಮರೆತು ಬಿಡಬೇಕು ಚೆನ್ನಾಗಿ ಹೇಳ್ತೀರಿ ಹೆತ್ತೊಟ್ಟೆ ಮುಂದಿಟ್ಕೊಂಡು ನನಗೆ ಮಗಳೇ ಹುಟ್ಟಲಿಲ್ಲ ಅಂತ ಹೇಗೆ ಅನ್ಕೊಳಕ್ ಸಾಧ್ಯ ನೋಡಿ ಇವತ್ತು ಅವಳು ಹುಟ್ಟಿದ ಬರಿ ಇದೇ ಒಂದು ನೆಪ ಮಾಡಿಕೊಂಡು ಅವ್ರ ಮನೆಗೆ ಹೋಗಿ ಅವಳನ್ನ ಮನೆಗೆ ಕರೆಯೋಣ ಬಹುಶಃ ಇಷ್ಟೊತ್ತಿಗೆ ಅವಳ ಮನಸ್ಸು ಬದಲಾಗಿದ್ರೂ ಬದಲಾಗಿರ್ಬೋದು ನೋಡಿ ನನ್ನ ಮಾತು ಕೇಳಿ ನಿಮ್ಗೆ ಸಿಟ್ಟು ಬರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು ರೀ ನಿಮ್ಮ ಮಗಳು ಯಾವುದೋ ಹಠಕ್ಕೆ ಬಿದ್ದು ಏನೋ ಸಾಧನೆ ಮಾಡ್ತೀನಿ ಅಂತ ಅವ್ರ ಮನೆಗೆ ಹೋಗಿದ್ದಾಳೆ ಈಗ ತನ್ನ ಹಠ ಸಾಧನೆ ಆಗಲಿಲ್ಲ ಅಂತ ಸೋಲು ಒಪ್ಪಿಕೊಂಡು ಮನೆಗೆ ಬರೋಕ್ಕೆ ಅವಳ ಸ್ವಾಭಿಮಾನ ಅಡ್ಡ ಬರ್ತಾ ಇದೆ ನಾವು ಹೋಗಿ ಕರೆದ್ರೆ ಬಹುಶಃ ಅವಳು ವಾಪಸ್ ಬಂದರೂ ಬರ್ಬೋದು ಪ್ಲೀಸ್ ಒಂದ್ಸಲ ಟ್ರೈ ಮಾಡೋಣ ರೀ ಬೇಡ ರಜೆ ನಾವು ಅಲ್ಲಿ ಹೋಗೋದೇ ಬೇಡ ರೀ ಕೋಪ ಮಾಡ್ಕೋಬೇಡ್ರಿ ನಾವೇ ಕೋಪ ಮಾಡಿಕೊಂಡ್ರೆ ನಮ್ಮ ಮಗಳಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಇನ್ನು ಯಾರು ಇದ್ದಾರೆ ಪ್ಲೀಸ್ ನನ್ನ ಮಾತು ಕೇಳಿ ಇದು ಒಂದ್ಸಲ ಕೊನೆ ಪ್ರಯತ್ನ ಮಾಡೋಣ ರೀ ರಾಜಿ ರಾಜಿ ನೀನು ಯಾಕೆ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಬೇಡ ಅಂತ ಹೇಳಿದ್ರೆ ನಿನಗೆ ಅರ್ಥ ಆಗ್ತಾ ಇಲ್ವಾ ಅಲ್ವೇ ಹೆತ್ತು ತಂದೆ ತಾಯಿಗಳನ್ನು ಕಾಲಿನ ಕಸಕ್ಕಿಂತ ಕಡೆ ಮಾಡಿ ಬಿಟ್ಟು ಹೋಗಿದ್ದಾಳೆ ನಾನು ಅವಳನ್ನು ಹೋಗಿ ಕಾಲಿಡ್ಕೊಂಡು ಮತ್ತೆ ಬಾ ಅಂತ ಕರೆಯೋ ಅಗತ್ಯತೆ ನನಗಿಲ್ಲ ಕಣೆ ನೀ ಕೋಪ ಮಾಡ್ಕೋಬೇಡಿ ಇವತ್ತು ಅವಳು ಬರ್ತಿದೆ ರೀ ದೇವಸ್ಥಾನಕ್ಕೆ ಹೋಗು ಬಡವರಿಗೆ ಸ್ವೀಚ್ ಹಂಚು ನೆಮ್ಮದಿ ಸಿಗುತ್ತೆ ಕಣೆ ನೋಡಿ ಚಂದ್ರಿಕಾ ಇದೇ ಊರಲ್ಲಿದ್ದಾಳೆ ನಾವು ಹೋಗಿ ಅವಳನ್ನ ಕರ್ಕೊಂಬರ್ದಿರೂ ಪರವಾಗಿಲ್ಲ ರೀ ಕೊನೆ ಪಕ್ಷ ಈ ಹೂವು ಸ್ವೀಟ್ಸು ಬಟ್ಟೆ ಏನಾದರೂ ಕೊಟ್ಟು ಅವಳಿಗೆ ವಿಶ್ ಮಾಡಿ ಬರೋಣ ರೀ ನೋಡು ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ ಇದಕ್ಕೆ ಮೇಲೆ ನನ್ನ ಮಾತನ್ನ ಮೀರಿ ನೀನು ಹೋಗೋದಾದ್ರೆ ನಿನ್ನ ಬಗ್ಗೆನೂ ಕೂಡ ನಾನು ಯೋಚನೆ ಮಾಡಬೇಕಾಗುತ್ತೆ Chalo bhi, chalo bhi, chalo bhi.